ವಿಶ್ವಾಸ. ಹರಿ ಓಂ. ಎಲ್ಲರಿಗೂ ಸರಸ್ವತಿ ಶ್ರೀವಾರಿ ಚಾನಲ್ಗೆ ಸ್ವಾಗತ ಹಾಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇಂದಿನಿಂದ ಎಲ್ಲರ ಮನೇಲೂ ನವರಾತ್ರಿ ಹಬ್ಬ ಜೋರಾಗಿ ನಡೀತಾ ಇದೆ. ಎಲ್ಲರೂ ನವರಾತ್ರಿ ಹಬ್ಬನ ಭಾಳ ಸಂತೋಷವಾಗಿ ಮಾಡಿ, ಯಾಕಂದರೆ ತುಂಬ ಫಲ ಸಿಗುವಂಥ ಹಬ್ಬ ಇದು. ನಾನು ನಮ್ಮ ಮನೆಯಲ್ಲಿ ಇವತ್ತು ಶೈಲಪುತ್ರಿ ಅಮ್ಮವ್ರನ್ನ ತುಂಬ ಸಿಂಪಲ್ಲಾಗಿ ಸರಳವಾಗಿ ಪೂಜೆ ಮಾಡಿದ್ದೇನೆ. ಶೈಲಪುತ್ರಿ ಅಮ್ಮ ಅಂದರೆ ಪಾರ್ವತಿ ದೇವಿ. ಪಾರ್ವತಿ ಅಮ್ಮವನ್ನು ನಾನು ಆರಾಧನೆ ಮಾಡುತ್ತಾ ಮನಸ್ಸಿನಲ್ಲಿ ಅವರಿಗೆ ತುಂಬ ಪ್ರೀತಿಯಾದ ಬಣ್ಣ ಬಿಳಿ ಬಣ್ಣ ಹಾಗೂ ಬಿಳಿ ದಾಸಿವಾಳದಿಂದ ನಾನು ಅವ್ರಿಗೆ ಪೂಜೆ ಮಾಡಿದ್ದೀನಿ. ಮಡ್ಲಕ್ಕಿ, ಅಕ್ಕಿ, ಬೆಲ್ಲ, ಬಳೆ ಇಟ್ಟು ಒಂದು ಬಿಳಿ ಕಲರ್ ಬ್ಲೌಸ್ ಪೀಸ್ ಇಟ್ಟಿದ್ದೀನಿ. ಸೀರೆ ಇಡೋರು ಅವ್ರ ಯಥಾಶಕ್ತಿ ಅವ್ರು ಇಟ್ಕೋಬೋದು. ಹಾಗೂ ಒಂದು ನೈವೇದ್ಯ, ಏನು ಹಾಲು ತುಪ್ಪ ಸಕ್ಕರೆಯಿಂದ ಒಂದು ನೈವೇದ್ಯ ಮಾಡಿಕೊಂಡು ಅಮ್ಮನವ್ರಿಗೆ ಅರ್ಪಿಸಿದ್ದೀನಿ. ಹಾಗೂ ಒಂದು ಕುಬೇರ ಲಕ್ಷ್ಮಿ ಒಂದು ರಂಗೋಲಿನ ಬಿಡಿಸಿದ್ದೀನಿ. ಈ ರಂಗೋಲಿ ಮನೆ ಒಳಗೆ ಬಿಡಿಸ್ಬೇಕು, ಆಚೆ ಓಡಾಡೋ ಜಾಗದಲ್ಲೆಲ್ಲ ಬಿಡಿಸೋ ಹೋಗಿಲ್ಲ. ಹಾಗೂ ನೆನ್ನೆ ನಾನು ಹೇಳ್ದಂತೆ 3 ದಿಕ್ಕಿಗೆ ದೀಪ ಹಚ್ಚಬೇಕು, ಬ್ರಹ್ಮ ವಿಷ್ಣು ಮಹೇಶ್ವರನ ಸಂಕೇತ ಅಂತ ಹೇಳ್ತಾ ನಮಗೆ 3 ಲೋಕದ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಪ್ಪ ಅಂತ ಹೇಳ್ತಾ ನಾವು ಈ ದೀಪನ ಹಚ್ಕೋಬೇಕು. ಹಚ್ಕೊಂಡು ಮನೆಯಲ್ಲಿ ನಾವು ಲಕ್ಷ್ಮೀ ಅಷ್ಟೋತ್ತರನ ಹೇಳ್ಕೊಳ್ತಾ ಕುಂಕುಮಾರ್ಚನೆ ಮಾಡಬೇಕು. ಇಲ್ಲ ಲಲಿತ ಸಹಸ್ರನಾಮ ಹೇಳಬೇಕು. ಲಲಿತ ಸಹಸ್ರನಾಮ 1 ದಿವಸಕ್ಕೆ 1 ದಿನ, 2 ದಿವಸಕ್ಕೆ 2 ದಿನ, ಹಾಗೆ 9 ದಿವಸ ತನಕ 9 ಸರಿ ಹೇಳಿದ್ರೆ ತುಂಬ ಪವರ್ಫುಲ್ ಮಂತ್ರ. ನಮ್ಮ ಮನೇಲಿ ಏನು ನೆಗೆಟಿವ್ ಎನರ್ಜಿ ಇರುತ್ತೋ ಎಲ್ಲ ಹೋಗಿ ಪಾಸಿಟಿವ್ ಬರುತ್ತೆ. ಮತ್ತು ನಮ್ಮ ಕೆಲಸ ಏನು ಅಡೆತಡೆ ಆಗಿರುತ್ತೋ ಅವೆಲ್ಲ ನಮಗೆ ದಾರಿ ಬಿಟ್ಕೊಡುತ್ತೆ. ನಾವು ಮನಸ್ಸಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು ಮನೇಲಿ ನಮ್ಗೆ ಯಾವ ಕೆಲಸ ನಿಂತೋಗಿದೆಯಾ, ಇಲ್ಲ ಒಂದು ಮಕ್ಳ ಕೆಲಸ ಆಗಿಲ್ವಾ, ಯಜಮಾನ್ರದ್ದೊಂದು ಕೆಲಸ ಆಗಬೇಕಾ, ಏನು ಇಲ್ಲ ಯಾವ್ದನ್ನ ದುಡ್ಡು ಬರಬೇಕಾ, ಅದನ್ನೆಲ್ಲ ಮನಸ್ಸಲ್ಲಿ ಆರೈಕೆ ನೆನೆಸ್ಕೊಂಡು ಒಂದು ಆರೋಗ್ಯದ ಬಗ್ಗೆನೇ ಆಗಲಿ ಒಂದು ಸಂಕಲ್ಪ ಮಾಡಿಕೊಂಡು ಈ ಪೂಜೆ ಪ್ರಾರಂಭ ಮಾಡಿ. ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಮತ್ತು ಶೈಲಪುತ್ರಿ ಅಮ್ಮನವ್ರದ್ದು ಒಂದು ಸಿಂಪಲ್ ಆಗಿರೋದೊಂದು ಮಂತ್ರ ಇದೆ, ಅದನ್ನ ಜಪಿಸಿ. ನೀವು ಅಕಸ್ಮಾತ್ ಮಂತ್ರ ಹೇಳೋಕ್ಕೆ ಬರಲ್ಲ ಅಂತಿದ್ದವರು ಪಾರ್ವತಿ ಅಮ್ಮನ 108 ಸರಿ ಜಪಿಸ್ಕೊಳ್ಳಿ, ದುರ್ಗಾದೇವಿಯವ್ರನ್ನ 108 ಸರಿ ಜಪಿಸ್ಕೊಳ್ಳಿ. ನಾನು ಸಿಂಪಲ್ಲಾಗಿ ಇರೋದಂಥ ಒಂದು ಮಂತ್ರ ಹೇಳ್ತೀನಿ ಈಗ ನಿಮಗೆ. ಓಂ ಹೀಂ ಶ್ರೀಂ ಶೈಲಪುತ್ರಿ ದುರ್ಗಾಯೇ ನಮಃ. ಓಂ ಹೀಂ ಶ್ರೀಂ ಶೈಲಪುತ್ರಿ ದುರ್ಗಾಯೇ ನಮಃ. ಇದು ನಾನು 108 ಸರಿ ಹೇಳಿ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ನೀವು ಈ ಪೂಜೆ ಮಾಡಿ ಫಲ ತಗೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ಹರಿ ಓಂ.